ಹೆಚ್ಚಾಗಿ ಜೇನು ಕೃಷಿ ಒಳಗೆ ಈ ISI ಮಾರ್ಕ್ಡ್ ಪೆಟ್ಟಿಗೆಗಳು ಬೇಕು, ಇಷ್ಟು ಫ್ರೇಮ್ ಇರಬೇಕು, ಈ ಥರದ್ದೆಲ್ಲ ಒಂದು ಚೌಕಟ್ಟಿರ್ತದೆ. ಈ ಜೇನು ಸಾಕಬೇಕಾದ್ರೆ ಯಾವುದೇ ಥರದ ಚೌಕಟ್ಟಿಲ್ಲ. ಇದಕ್ಕೆ ನೀವು ಮನೆಯೊಳಗೆ ಲಭ್ಯ ಇರುವಂಥ ಕಟ್ಟಿಗೆ ಪೆಟ್ಟಿಗೆಗಳನ್ನು ಅಥವಾ ಈ ಥರದ ಬಾಂಬು ಪೆಟ್ಟಿಗೆಗಳನ್ನು ಬಳಸ್ಕೊಂಡು ಕಡಿಮೆ ಖರ್ಚಿನೊಳಗೆ ಅಥವಾ ಖರ್ಚೇ ಇಲ್ಲದ ರೀತಿಯೊಳಗೆ ನಾವು ಇದನ್ನು ಸಾಕಣೆ ಮಾಡ್ಬೋದು. PVC ಪೈಪು, ಕಬ್ಬಿಣದ ಪೈಪ್ನೊಳಗೂ ಸಹಿತ ಇದು ಜೇನು ಕಟ್ಕೊಂಡಿದ್ದು ಅದಿಷ್ಟೇ. ಆ PVC ಪೈಪು ಅಥವಾ ಕಬ್ಬಿಣದ ಪೈಪು ಬಿಸಿಲಲ್ಲಿ ಇರಬಾರ್ದು. ಅದು ಎಷ್ಟು ನೆರಳಲ್ಲಿರ್ತದೋ ಅಷ್ಟು ಅದಕ್ಕಲ್ಲಿ ಸೆಟ್ಲ್ ಆಗ್ಲಿಕ್ಕೆ ಅನುಕೂಲ ಆಗ್ತದೆ. ಲೋಕಲಿ ಲಭ್ಯವಿರುವಂಥದ್ದು ಅಂದ್ರೆ ಸಾಮಾನ್ಯವಾಗಿ ಸಿಗುವಂಥ ಬಾಂಬು ಆತು ಅಥವಾ ಸಣ್ಣ ಪೆಟ್ಟಿಗೆ ಆತು, ಅಂಥವನ್ನು ಬಳಸ್ಕೊಂಡು ಅಂದ್ರೆ ಹೆಚ್ಚು ಇದಕ್ಕೆ ದುಡ್ಡು ಹಾಕಬೇಕಾಗಿಲ್ಲ. ಕಡಿಮೆ ದುಡ್ಡಲ್ಲಿ ನೀವು ಬೇಕಾದಷ್ಟು ಕುಟುಂಬಗಳನ್ನು ಮಾಡ್ಕೋಬೋದು. ಇವು ಹಳೆ ಮನೆಯ ಗೋಡೆ ಒಳಗೆ ಇವು ಹೆಚ್ಚಾಗಿ ಸಿಗ್ತಾವೆ. ಅಥವಾ ಹಳೆಯ ನಾಟುಗಳು ಬಿದ್ದಿರ್ತಾವಲ್ಲ, ಕಟ್ಟಿಗೆ ನಾಟುಗಳು, ಅದ್ರೊಳಗೆ ಸಿಗ್ತದೆ. ಅದರಿಂದ ನಾವು ಇದಕ್ಕೆ ವರ್ಗಾವಣೆ ಮಾಡಿಕೊಂಡು ಇದಕ್ಕೆ ಸುಲಭವಾಗಿ ಸಾಕಬಹುದು. ಪೇಟೆಯಲ್ಲೂ ಸಹಿತ ಇದನ್ನು ಸಾಕೋಬಹುದು.